ಇಂದ್ರಭುವನದಂತಿರುವ ಸುಂದರವಾದ ಮಂದಿರದೋಳು ಬಂದ ಕುಳಿತರೆ ಊರತ್ತು ಸುತ್ತಲೂ ಕತ್ತಲೆ ಹೋಗಿ ಬೆಳಕಾಯಿತು. ನಿಮ್ಮ ನೇತ್ರಗಳನ್ನು ಕಂಡು ರಾವಣನು ಅರಣ್ಯ ಸೇರಿದನು. ಮೂಗನ್ನೋಡಿ ನಾಗಸಂಪಿಗೆ ಹೇಗೆ ಮಾಡಲೆಂದು ಓಡಿ ಹೋಯಿತು. ತುಟಿಯನ್ನೋಡಿ ತೊಂಡೆ ಹಣ್ಣು ತುಂಬಿನಲ್ಲಿ ಹಸಿರಾಯಿತು. ಹಲ್ಲಿನ ಸಾಲಿನ ಪಕ್ಕೆಗಳನ್ನು ನೋಡಿ ದಾಳಿಂಬರು ಬಳಲಿ ಬಿದ್ದು ಹೋಯಿತು. ಬಣ್ಣ ನೋಡಿ ಜಂಬೇರವು ಹಂಬಲಿಸಿ ಉಳಿಯಾಯಿತು. ಮುಖ ಸಮೀಪಕ್ಕೆ ಚಕೋರಗಳು ಅಡ್ಡಾಡುವುದು ಕಂಡು ಶಶಿ ನಡುವೆ ಕಪ್ಪಾಯಿತು. ಸ್ವರ ಕೇಳಿ ವನದೊಳಗಿನ ಕೋಗಿಲೆ ಕೂಗಿ ಕೂಗಿ ಸತ್ತು ಹೋಯಿತು. ಬಡ ನಡುವೆ ಅಡಿಗೆ ಗಂಡು ಹುಟ್ಟು ಗೌಮಾನ ಸೇರಿತ್ತು. ನಿಮ್ಮ ಉಳಿತರದ ಸೀರೆಯನ್ನು ನೋಡಿ ಅರಣ್ಯನು ದರವಳಿರದೆ ಪರ್ವತವಶವಾದನು. ನಾದ್ವಸಿ, ಓರ್ವಸಿ, ರಂಭಾ, ಮೀನಿಕೆಯರು ತಮ್ಮ ರೂಪಕ್ಕೆ ಮರುಳಾಗಿ ಮನೆಯ ತ್ವತ್ಯರಾದರು. ಇಂಥ ವೈಭವದಿಂದ ಬಂದ ಕುಳಿತಂತ ಅಮ್ಮನವರು ತಾವುದಾರಮ್ಮ ತಾಯಿ, ನೀನು ನಮ್ಮೆಲ್ಲರನ್ನ ತಾಯಿ. ಬಂದು ಕುಳಿತರು ತಾವುದಾರಮ್ಮ ತಾಯಿ, ನೀನು ನಮ್ಮೆಲ್ಲರನ್ನ ತಾಯಿ. ಶಬಾಸ್, ಪಂಚಭೂತಗಳಿಗೆ ಆಧಾರ ಸರ್ಪವಾಗಿರುವ ಚಂದ್ರ ಸೂರ್ಯನಿಗೆ ರಂಜಿಸುವ ಮರಿಗೂ ಕಿರೀಟದಂ ಪ್ರತ್ಯಕ್ಷಮಗಳಿಗೆ ಪಟ್ಟು ಪಟ್ಟಾವಳಿಯಿಂದ ಕಠಿಣವಾಗಿ ಹುಟ್ಟಿರುವ ರತ್ನದ ಶ್ರೇಷ್ಠ ಪೀತಾಂಬರಗಳಿಗೆ ಶಬಾಸ್, ಜಗಿಸುವ ತೋರು ಮುತ್ತಿನ ಸಂಚಿತವಾಗಿ ಒಂಟು ಮುತ್ತಿನ ಕಂಟಿ ಕಣಿ ಕಟ್ಟು ಕಾಲ್ಕಡ್ಗ ರುಡಿ ಪೈಜನ ಜನಜನಂ ಪ್ರಾಪ್ತಿ ಸಂಜೀವಿನಿಂತವರೆಯ ಶಬಾಸ್, ಶಾವಂತಿಕ ಸೌಖ್ಯ ಹೂವುಗಳಿಂದ ಗನದಂಡೆಗಳು ಗಮಗಮಿಸು. ಅವನು ನಮ್ಮ ತಾಯಿ. ಶಬಾಸ್, ಸರ್ವ ಮೀಚಿನತೆ ಶೃಂಗಾರದ ಬಂಗಾರ ಕೆಟ್ಟು ರಂಕಿತ ತಡಗಡಿತ ಸಂಬುಡದಿಂದ ನಟಿಸಿ ಸುತಿಸಿ ವಿಚಾರಿಸುವ ಕೃಷಿದಾರರಿಂದ ನಾಮವೇದಿ ಹೇಳಲು ಸೇವಕ ಮಾದನಿ ನಾನುದಾರಂದ್ರೆ ಕಾಮ, ಕ್ರೋಧ, ಮದ, ಮೋಹ, ಮತ್ಸರ, ಲೋಭ ಇವು 6 ಗುಣಗಳ ಅಳಿದು ಕ್ಷಮ, ದಮ, ಶಾಂತಿ 3 ಗುಣಗಳನ್ನು ತಿಳಿದು ಸದಾ ಕಾಲದಲ್ಲಿ ಸೇವವಂತನಾಗಿರುವಂತ ಸಾರ್ಥ್ಯ ನಮ್ಮ ಜನನಿ ಜಗನ್ಮಾತೆ. ಸಾರಥಿ ಮಾತಾಯಿ, ನನ್ನ ನಾಮವನ್ನು ಕೇಳಿ ಆ ಸಾರಥಿ. ಹೌದು ಮಾತಾಯಿ. ಶಬಾಸ್, ಅಖಿಲಾಂಡ ಕೋಟಿ ದೇವರು ಪರ್ವತದ ಇದರ ಅಗ್ರ ಭಾಗಗಳು ಕೈಲಾಸಗಳು ಶ್ರೇಷ್ಠ ಸಭಾ ಮಂದಿರವಾಗಿರುವ ಮನೆಗಳಿಂದ ಅಲಂಕೃತವಾಗಿ ಶೋಭಿಸುವ
ಮನೆಯ ಮಧ್ಯದ ಸಾಲು ಬರ್ತದೆ ಶೇವಾಸ್ ಸೋಮಿಸುವ ಮಂಟಪ ರಜತಾದಿ ಸಾಲು ಮತ್ತಿನ ಬಂತರವಿಲ್ಲ ನಿರ್ಣಯ ಕನಕನ ಮಣಿಕಟ್ಟವಿಲ್ಲ ಸವರಂಜಿತವಾಗಿ ಪೊಳಗುವ ಸಾಲು ಮುತ್ತಿನ ಬಂತರವಿಲ್ಲ ಶೇವಾಸ್ ಎಲ್ಲ ನೀರ ಮಣಿಗಟ್ಟೆಯನ್ನ ಎಸೆವ ಶಿವಮಾತನ ಪೀಠಗಳು ಕುಳಿತು ನಿತ್ಯ ಕೃತ ಗಜನ ವೀರೇಶನ ಸುರೇಶನ ಶೇವಾಸ್ ಭೃಂಗೇಶರಾದ ಸಪ್ತ ಮಾತೃಗಳಿಗೆ 770 ನವರಗಳು ಛತ್ತೀಸ ಕೋಟಿ ದೇವಾನ ದೇವತರು ಲಕ್ಷದ ಮೇಲೆ 96 ಶಾಸ್ತ್ರಗಳ ಟೀಚರು 98 ಕೋಟಿ ಮುನಿಗಳು 90 ಕೋಟಿ ಋಷಿಗಳು ಸಿದ್ಧರು ಸಾಧರು ಕರ್ತರು ಗರುಡ ಗಾಂಧರ್ವರು ಇದು ಅಲ್ಲದೆ ಮೋಕ್ಷ ನಾಯಕರು ವಿಷ್ಣುಗಳು ದೇವೇಂದ್ರಾದಿಗಳು ತಲೆಯನ್ನ ಸಾನ್ನಿಧ್ಯದಲ್ಲಿ ಪೂಜೆಗೊಂಬುವರು ಸದಾಶಿವನ ಮೋಹನ ಅತ್ತಯ್ಯರಾದ ಅರೇ ಸಾರಥಿ ಮಾದನಿ ಎಲ್ಲ ನಾಮವನ್ನು ಉನ್ನತದಿಂದ ಹೇಳುವನು ಎಂಬುತ್ತಾರೆ ಏನ್ ಮಾತಾಯಿ ಸತಿ ಸತಿ ಐರಾವತಿ ನಿತ್ಯ ನಿರಂಬಳೆ ವಾಗ್ಮದ ಹರಿಜರೆ ನಿತ್ಯ ನಿರಂಬಳೆ ವಾಗ್ಮದ ಹರಿಜರೆ ಶಾರದೆ ಸಭೆ ಅರುಂಧತಿ ಅವತಿ ಮನಸ್ಥಿತಿಗೆ ನೀರಾವಿರೋದ್ರಿಂದ ಹೇಮಾವತಿ ಮಾವೇ ಪ್ರಭಾವತಿ ಕಮಲ ಕದನಿ ಕರಣ ಕಾಳಿ ಶೇವಾಸ್ ಎಂಬ ನಾಮಗಳಿಂದ ಚರ್ಪಿಸುತ್ತ ಯುದ್ಧ ಸಮರ್ಥನಾಗಿ ಶೇವಾಸ್ ಸರ್ವ ಜಗತ್ತಿಗೆ ಪೂಜನಾದೆ ಶತಬಂಧು ಶಂಕರೇಶ್ವರಿ ಸಾಕ್ಷಾತ್ ಅಂಬಾಮೇಶ್ವರಂತ ತಿಳಿಸು ಆಯನ ಮಾತಾಯಿ ಓಂ ದುರ್ಗಿ ಪರಮೇಶ್ವರಿ ಶ್ರೀ ಚಕ್ರಧಾನಿ ಕಾಮರೂಪಿಣಿ ಅಲಂಕಾರಿಣಿ ಆದಿಶಕ್ತಿ ಆದಿಭುವನೇಶ್ವರಿ ತ್ರಿಪುರ ಭಯಂಕರ ಲೋಕೇಶ್ವರಿ ಪಾರ್ವತಿ ವಲ್ಲಭಿ ಪಂಚ ಬಗೇಶ್ವರಿ ಚೌಡೇಶ್ವರಿ ಮಾಮುನಿ ರುದ್ರಕಾಳಿ ಅಂಬಾ ಮಹೇಶ್ವರಿ ಪರ ಗೋಪರ ಅಂಬಾ ಮಹೇಶ್ವರಿ ಆದರೆ ಬಹಳ ಒಳ್ಳೆಯ ಕುಂತ ನಿಂತ ಜನರಿಗೆ ಆನಂದವಾಯಿತು ಆ ತಮ್ಮ ಕೈಲಾಸ ಮಂದಿರ ಬಿಟ್ಟು ನೆರೆದಿರುವ ಸಭಾ ಮಂಟಪವನ್ನು ತಾತ್ಪರ್ಯ ನಮ್ಮ ಜನನಿ ಜಗನ್ಮೋಹಿನಿ ಜನನಿ ನಮ್ಮ ಮೇಲ ಮಂದಿರ ಬಿಟ್ಟು ನಡೆದಿರುವ ಸಭಾ ಮಂದಿರಕ್ಕೆ ಬಂದ ಕಾರಣವೇನೆಂದರೆ ಹೌದಮ್ಮ ತಾಯಿ ಅಮರವತಿ ಗಂಧರ್ವ ಪತಿಯಾದ ಸತಿಯರು ಬದಿಸಿದ ಕಾರಣ ಇಲ್ಲಿಗೆ ಬರಣವಾಯಿತು ಶೇವಾಸ್ ತತ್ವವನ್ನು ನಿವಾರಣೆ ಮಾಡಲು ಇಲ್ಲಿಗೆ ಬರಣವಾಯಿತು ಅಂತ ಅಂದ್ರೆ ಬಹಳ ಒಳ್ಳೆಯ ತಿಲ್ಲೆ ಮುಟ್ ಮಾಡ್ರಿ ತಾಯಿ ನಮೋ ನಮ ಸ್ವಾಮಿ ತಾವಿದ್ದಾರಯ್ಯೋ ಶೇವಾಸ್ ಎನ್ನೆಲೆಯ ಪಂಜರದಿಂದೊಡೆಯುವ ಪಾರಿ ಸಿಡಿಲಿನಂತೆ ಸಿಡಿಪಿಸುವ ಶೇವಾಸ್ ಬೇರುಗರ್ಜನ ನಾಗಕ್ಕೆ ಅಂಜದೆ ಅಳಿಸದೆ ವೀರನಾಗಿ ಕೇಳುವ ವೀರ ನೀವು ಬಾರು ನಿನ್ನ ಹೆಸರೇನು ಹೇಳು ಹಾಗೆ ನೀನಾದ್ರಿ ನೋಡು ನೋಡ ಸೇವಕ ಏನೇವ ನಾನುದಾರಂದ್ರೆ ಅಂಡಜ 21 ಲಕ್ಷ ಪಿಂಡಜ 21 ಲಕ್ಷ
ಜಲಜ 21 ಲಕ್ಷ, ಉದ್ಭುಜ 21 ಲಕ್ಷ. ಹಾ. ಇಂತ 84 ಲಕ್ಷ ಜೀವರಾಶಿಯನ್ನು ಉದ್ಧಾರ ಮಾಡುವಂತ ಹಾ. ಹರಿನಾರಾಯಣ ನಿಗಮನದಲ್ಲಿ ಹುಟ್ಟಿರುವಂತ ಸಾರ್ವಜನಿಕನವರು ದೇವ ತೆಗ್ಬರುವವ. ಏನಾದ್ರಿ ಇಗೋ ಎನ್ ರುದ್ರಾಕ್ಷ ಕೋಪಯಮ್ಮ ಹೊರಲಾಗ್ ನೀವು ಕೃಷ್ಣನ ಒಗಲಿದ ಮಾತ್ರದಲ್ಲಿ ಸಮುದ್ರಗಳು ಸೇರಿದವರು. ಏನದಿ ದ್ರೌಪದಿ ಇಗೋ ಎನ್ ಉದ್ಗತವಾದ ಬಾಲದಿಂದ ಕೃಷ್ಣನ ಭೂಮಿಗೆ ಅಪ್ಪಳಿಸಿದರೆ ಕೃಷ್ಣನವರನ್ನು ಈ ಬಾಲವನ್ನು ನೋಡಿದ್ರಿ ರಾಜರೇ, ಜಗತ್ತಿಗೆ ಕಂಪಿಸುವ ಮದ್ದಾನೆಗಳ ಮಸ್ತಕವು ಅರಿವು ಶೇವಾಸ್ ಅವು ಸಿಟ್ಟಿನಿಂದ ಭೂಮಿ ಕಡಿಮೆ ಕರ್ರಬಿಸಿರುವ ನಿಮ್ಮ ಮಹಾರಾಜರನ್ನು ತಿಳಿಯಲ ಸಾರಥಿ ಉಗ್ರ ನರಸಿಂಹಮೂರ್ತಿ ಬರೋಬರಿ ಯಾರು ಏನೋ ಅಂದ್ರೆ ಉಗ್ರ ನರಸಿಂಹಮೂರ್ತಿ ಆದ್ರೆ ಬಹಳ ಒಳ್ಳೆಯಿತು. ಕುಂತ ನಿಂತ ಜನರಿಗೆ ಆನಂದವಾಯಿತು. ಆ ತಮ್ಮ ದೇವಲೋಕನ್ನು ಬಿಟ್ಟು ನೆರೆದಿರುವ ಸಭಾ ಮಂಟಪವನ್ನು ತಾತ್ಪರ್ಯ ದೇವ ಬರುವವ. ಏನೇವ ನಮ್ಮ ದೇವಮನೆಯನ್ನು ಬಿಟ್ಟು ಈ ನೆರೆದಿರುವ ಸಭಾ ಮಂಟಪಕ್ಕೆ ಬಂದ ತಾತ್ಪರ್ಯವೇನೆಂದರೆ ಹೌದ್ರಿ ದೇವ ಕೋಟಿ ಪಾಲಕಗಳಿಂದ ರಕ್ತಗಜ ಚಕ್ರನ ಮಾವಿಭಕ್ತರಾದ ಆದಿತರಾದ ಚತುರ್ಮುಖಗಳ ಚಂದ್ರ ಮೌಲ್ಯ ಸೋಮೇಶ್ವರಿ ಎಂಬುವ ಶತಕೋಟಿ ನಾಮಗಳಿಗೆ ಪ್ರಕಟಿಸುವ ಮಂಗಳವಾಗಿ ಶೋಭಿಸುವ ರಾಜ್ಯ ಸಮಾನವಾಗಿ ಪ್ರಕಟಿಸುವ ನಿಮಿತ್ತವನವಾಗಿ ಮಂಡೆಯ ಸಾರಥಿ ಬ್ರಾಹ್ಮಣ ಒಳ್ಳೆಯದಿಲ್ಲ ಮೋತ್ ಮಾಡ್ರಿ ದೇವ. ಎಲ್ಲ ಭಕ್ತರಾದ ದೇವೇಂದ್ರ ಸಖಿಯನ್ನು ಬರು ಮಾಡುತ್ತಾರೆ ಸಾಧಿ ಮಾತಾಯಿ Thank you.